ಸೊ ಪರಿಷತ್ ಫೈಟ್ಗೆ ಬಿಜೆಪಿ ಕಲಿಗಳು ಈಗ ರೆಡಿ ಆಗಿದ್ದಾರೆ. ಸೊ ಯಾರೆಲ್ಲ ರೆಡಿ ಆಗಿದ್ದಾರೆ, ಯಾರಿಗೆಲ್ಲ ಟಿಕೆಟ್ ಅನೌನ್ಸ್ ಮಾಡಿದೆ ಬಿಜೆಪಿ ಪಾರ್ಟಿಯಲ್ಲಿ ಅಚ್ಚರಿ ಮತ್ತು ಆಘಾತ. ಚಲುವಾದಿ ನಾರಾಯಣ ಸ್ವಾಮಿ, ಹೇಮಲತಾ ನಾಯಕ್, ಕೇಶವ ಪ್ರಸಾದ್, ಲಕ್ಷ್ಮಣ ಸವದಿಗೆ ಟಿಕೆಟ್ ಅನ್ನು ಈಗ ಘೋಷಣೆ ಮಾಡಲಾಗಿದೆ. ದೆಹಲಿಯ ಹೈಕಮಾಂಡ್ನಿಂದ ಈಗ ಪಟ್ಟಿ ಪ್ರಕಟವಾಗಿದೆ. ದೆಹಲಿ ಹೈಕಮಾಂಡ್ ಕಚೇರಿಯಿಂದ ಪಟ್ಟಿ ಪ್ರಕಟವಾಗಿದೆ. ಚಲುವಾದಿ ನಾರಾಯಣ ಸ್ವಾಮಿ, ಹೇಮಲತಾ ಅವರು ಬಿಜೆಪಿ ಮೇಲ್ಮನೆ ಟಿಕೆಟ್ ಯಾರ್ಯಾರಿದ್ದಾರೆ ಅಂತ ನೋಡ್ಬಿಡೋಣ. ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂತಹ ಈಗ ಬಿಜೆಪಿಯ ಚಲುವಾದಿ ನಾರಾಯಣ ಸ್ವಾಮಿ ಅವರೀಗ ಎಮ್ ಎಲ್ ಸಿ ಆಗ್ತಾ ಇದ್ದಾರೆ, ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ಲಂಬಾಣಿ ಸಮುದಾಯದಿಂದ ಹೇಮಲತಾ ನಾಯಕ್ ಅವರಿಗೆ ಈಗ ಟಿಕೆಟನ್ನು ನೀಡಲಾಗಿದೆ. ಇಲ್ಲಿಯವರೆಗೂ ಮಂಜುಳ ಅವರ ಹೆಸರು ಕೇಳಿ ಬರ್ತಾ ಇದ್ದಿದ್ದು, ಆದರೆ ಸಡನ್ನಾಗಿ ಅದು ಚೇಂಜ್ ಆಗಿದೆ. ಲಂಬಾಣಿ ಸಮುದಾಯದಿಂದ ಹೇಮಲತಾ ನಾಯಕ್ ಅವರನ್ನು ಈಗ ಕಣಕ್ಕಿಳಿಸೋಕೆ ಮುಂದಾಗಿದ್ದಾರೆ ಮೇಲ್ಮನೆ ಟಿಕೆಟ್ನಲ್ಲಿ. ಇನ್ನು ಅದೇ ರೀತಿಯಾಗಿ ಕೇಶವ ಪ್ರಸಾದ್, ಬಿಜೆಪಿಯ ಕಾರ್ಯದರ್ಶಿ, ಅವರನ್ನು ಕಣಕ್ಕಿಳಿಸಲಾಗಿದೆ. ಒ ಬಿ ಸಿ ನೇಕಾರರು, ಸೊ ಈಗ ಆ ಸಮುದಾಯಕ್ಕೆ ಒಂದಿಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಸೊ ಬಿಜೆಪಿಯ ಕಾರ್ಯದರ್ಶಿ ಆದಂತಹ ಕೇಶವ ಪ್ರಸಾದ್ ಅವರು ಈಗ ಎಮ್ ಎಲ್ ಸಿ ಆಗ್ತಾ ಇದ್ದಾರೆ. ಇನ್ನು ಮಗದೊಬ್ಬರು ಈ ವಿಚಾರದಲ್ಲಿ, ಅದು ಲಕ್ಷ್ಮಣ್ ಸವದಿ.